ಅವತ್ತೊಂದ್ ದಿವಸ ಏನಾಯ್ತು ಗೊತ್ತಾ? ಅವತ್ತೊಂದ್ ದಿವಸ ಮಲ್ಕೊಂಡಿದ್ನಾ, ಮಳೆ ಬಂದಾಗ ಅನ್ಸಿತ್ತು, ಓಡಿ ಫಾಸ್ಟ್ ಆಗಿ ಹೊರಗೋದೆ. ಒಣಗ್ತಿರೋ ಬಟ್ಟೆ ಒಳಗ್ ತರ್ಲಿಕ್ಕೆ. ಅವಾಗ ನಾನೇನ್ ನೋಡ್ದೆ ಗೊತ್ತಾ? ದಬ ದಬ ಅಂತ ನೀರು ಸುರಿತಿತ್ತು. ಮಳೆ ಇಲ್ಲ, ಗಿಳೆ ಇಲ್ಲ. ಅಯ್ಯೋ, ಪಕ್ಕದ ಮನೆ ಓವರ್ ಹೆಡ್ ಟ್ಯಾಂಕ್ ತುಂಬಿ ನೀರು ಸುರಿತಿತ್ತು. ಹೌದು ಹೌದು. ಅವಾಗ ನಾನೇನ್ ಮಾಡ್ದೆ ಗೊತ್ತಾ? ನಾನು ಪಕ್ಕದ ಮನೆಗೆ ಹೋಗಿ ಆಟೋಮ್ಯಾಟಿಕ್ ವಾಟರ್ ಲೆವೆಲ್ ಕಂಟ್ರೋಲರ್ ಹಾಕಿಸ್ಲಿಕ್ಕೆ ಹೇಳಿ ಬಂದೆ. ಅಯ್ಯೋ, ಹಾಗಾಗ್ಲೇ ಇಲ್ಲ. ಅವರು ಆಟೋಮ್ಯಾಟಿಕ್ ವಾಟರ್ ಲೆವೆಲ್ ಕಂಟ್ರೋಲರ್ ಹಾಕಿಸ್ಲೇ ಇಲ್ಲ. ನೀರು ದಬಾ ದಬಾ ಅಂತ ಸುರಿಯೋದು ನಿಲ್ಲಲೇ ಇಲ್ಲ. ಅವರು ಕಾಸು ನೀನ್ ಕೊಡ್ತೀಯ ಅಂತ ಕೇಳಿ ವಾಪಸ್ ಕಳ್ಸಿದ್ರು. ನಾನು ನನ್ನ ವಾಟರ್ ಬಿಲ್ ತಗೊಂಡೋದೆ. ಆಟೋಮ್ಯಾಟಿಕ್ ವಾಟರ್ ಲೆವೆಲ್ ಕಂಟ್ರೋಲರ್ ಹಾಕೋಕ್ಕಿಂತ ಮುಂಚಿಂದು ಹಾಕಾದ ಮೇಲಿಂದು 500 ರೂಪಾಯಿ ಡಿಫ್ರೆನ್ಸ್ ಹೇಳಿದೆ. 6 ತಿಂಗಳಲ್ಲಿ ನಿಮ್ಮ ಕಾಸು ವಾಪಸ್, ಆಮೇಲಿಂದ ಉಳಿಯೋದೆಲ್ಲ ಬೋನಸ್. ಅದಕ್ಕೆ ನಾವು ಹಾಡು ಹೇಳೋದು. ಅಯ್ಯಪ್ಪ ನಾಥ ಗಬ್ನಾಥ. ಯಾರು ಆಕೆ? ವಯಸ್ಸಾದ ಹುಡುಗಿ, ಆಕೆಯಿಂದಾನೇ ಗಬ್ನಾಥ. ಅಯ್ಯೋ, ನಾನಪ್ಪ ನದಿ ದೇವತೆ, ನಾನೇ ಎಲ್ಲರ ಕೊಳಕನ್ನು ತೊಳೆಯೋಳು. ಏನು, ನೀನು ನದಿ ದೇವತೆ? ನಿನ್ನ ಗತಿ ಹೀಗೇಗಾಯ್ತು ತಾಯಿ? ಅಯ್ಯೋ, ಎಲ್ಲಿಂದ ಹೇಳಿ ನನ್ನ ಕತೆ? ಸ್ವಚ್ಛ ಶುಭ್ರ ಪರ್ವತಗಳಿಂದ ನಾನೊಂದು ಚರಿಯಾಗಿ ಹರಿತಿದ್ದೆ. ಸುಂದರ ವನ ಬನಗಳನ್ನು ನಾ ಸುತ್ತಿ ಸುರಿದು ಬರುತ್ತಿದ್ದೆ. ನೀರ್ಗಲ್ಲ ಮೇಲಿಂದ ನಾನು ಧುಮುಕಿ ಮರೆಯಾಗಿ ಬರುತ್ತಿದ್ದೆ.
ಸ್ವಚ್ಛ ಶುಭ್ರ ನದಿಯಾಗಿ ನಾನು ಜೀವನಾಡಿಯಾಗಿದ್ದೆ. ನನ್ನ ದಡದಲ್ಲಿ ಜನ ದನ ಎಲ್ಲರೂ ಮಿಂದರು. ತಮ್ಮ ಕೊಳಕು ನನ್ನಲ್ಲಿಯೇ ತೊಳೆದು, ತಮ್ಮ ಕೊಳಕು ನನ್ನಲ್ಲಿಯೇ ಬಿಟ್ಟು ನನಗೆ ಈ ಗತಿ ತಂದರು. ಇಷ್ಟೇ ಕೊಳಕಾಗಿದ್ದರೆ ಹರಿಸಿಕೊಂಡು ಹೋಗಿ ಬಿಡುತ್ತಿದ್ದೆ. ಆದರೆ ನೀವು ಮನುಷ್ಯರು ನಿಲ್ಲಲೇ ಇಲ್ಲ. ಜನ ನನ್ನಲ್ಲಿ ಬರೀ ಮಿಂದು ಹೋಗಲಿಲ್ಲ, ಅವರ ಬಟ್ಟೆಗಳನ್ನು ಹೊಗೆಯಲಿಲ್ಲ, ಅವರ ಕೊಳಕ ಬಟ್ಟೆಯನ್ನು ನನ್ನ ದಡದಲ್ಲಿಯೇ ಬಿಟ್ಟು ಹೋದರು. ನಾನೇನು ಗಿಡ ಮೂಲಿಕೆಗಳ ಸುವಾಸನೆಯನ್ನು ಹೊತ್ತು ಬಂದಿದ್ದೆ, ಆದರೆ ನೀವು ನನ್ನ ದಡದಲ್ಲೆಲ್ಲ ಕೊಳಕ ಬಟ್ಟೆ ವಾಸನೆ ಬರುವಂತೆ ಮಾಡಿದಿರ. ಹೀಗೋ ನಾ ಇಲ್ಲೇ ನಿಂತಿದ್ದೆ. ಮನುಷ್ಯರು ತಮ್ಮ ತಪ್ಪು ಅಷ್ಟು ಬೇಗ ಹೇಳ್ತಿಳಿತಾರೆ. ಏನು ಅಪರಾಧವೇ? ಮಾಡಿದೆಲ್ಲ ಮಹಾ ಪಾಪಗಳೇ. ನದಿಯಲ್ಲಿ ಅರಬಂದ ಶವಗಳನ್ನು ಎಸೆದಿರಿ. ತಮ್ಮ ಬಾತ್ರೂಮಿನ ಟಾಯ್ಲೆಟ್ ನೀರನ್ನು ಬಿಟ್ಟಿರಿ. ಕೆಮಿಕಲ್ ಫ್ಯಾಕ್ಟರಿ ವೇಸ್ಟ್ ಅನ್ನು ಬಿಟ್ಟಿರಿ. ಕೊಳಕ ಪ್ಲಾಸ್ಟಿಕ್ ಬಾಟಲ್ ಕವರ್ಗಳನ್ನು ಎಸೆದು ನೆಕ್ಸ್ಟ್ ಮಾಡ್ತಾ ಹೋದ್ರೆ ಒಂದ ಎರಡ? ಇಲ್ಲಿ ಕೇಳಿರಿ ಎಲ್ಲರೂ, ನಾವು ನದಿಗಳನ್ನು ಅವುಗಳ ಸ್ವಚ್ಛತೆಯನ್ನು ಕಾಪಾಡಲೇಬೇಕು. ಯಾಕಂದ್ರೆ ನೀರು ಕೊಡಿ, ನೀರು ಕೊಡಿ. ಕುಡಿಯಲು ನೀರು ಸಿಗುತ್ತಿಲ್ಲ, ಕೈ ತೊಳೆಯಲು ನೀರಿಲ್ಲ, ಮೈ ತೊಳೆಯಲು ನೀರಿಲ್ಲ, ಎಲ್ಲೆಡೆ ನೀರಿಗೆ ಹಾಹಾಕಾರ ಆಗಿದೆ. ನೀರು ಕೊಡಿ, ನೀರು ಕೊಡಿ. ಅಯ್ಯಯ್ಯೋ ನೀರು, ಎಲ್ಲಿ ನೋಡಿದ್ರು ನೀರು. ಮನೇಲೆಲ್ಲ ನುಗ್ತಾ ಇದೆ. ಟಿವಿ ಫ್ರಿಡ್ಜು ಕೆಟ್ಟೋಯ್ತು. ಪಾತ್ರೆ ಪಡಗ ಕೊಚ್ಚೋಯ್ತು. ಹೊರಗೆ ಹೋಗಲು ಬೋಟ್ ಬೇಕು. ಎಲ್ ನೋಡಿದ್ರು ಕೊಚ್ಚೆ ನೀರು. ಸಾಕಪ್ಪ ಸಾಕು. ಲೇಡೀಸ್ ಅಂಡ್ ಜೆಂಟಲ್ಮೆನ್, ನೋಡಿ, ಒಂದೇ ಊರಿನಲ್ಲಿ ಎರಡು ತರಹದ ದೂರು. ಒಂದು ಕಡೆ ಬಹಳ ಹೆಚ್ಚು, ಇನ್ನೊಂದು ಕಡೆ ಇಲ್ಲ ನೀರು. ಸಮಸ್ಯೆಗಳೇನೋ ಬೇರೆ ಬೇರೆ, ಆದ್ರೆ ಕಾರಣ ಒಂದೇ. ಈಗ್ಲೂ ತಿಳ್ಕೊಳ್ರಿ, ಸಮಸ್ಯೆಗಳೇನೋ ಬೇರೆ ಬೇರೆ, ಆದ್ರೆ ಕಾರಣ ಒಂದೇ. ಹೌದು, ಎಲ್ರು ತಮ್ಮ ಮನೆ ಮುಂದೆ ಟೈಲ್ಸ್ ಹಾಕಿಬಿಟ್ರು. ತಮ್ಮ ಮನೆ ಮುಂದಿನ ಹುಲ್ಲು ಗಿಡಗಳನ್ನೆಲ್ಲ ಕಿತ್ತಾಕ್ಬಿಟ್ರು. ಕಾಂಪೌಂಡ್ ಗುಡ್ಸ್ಲಿಕ್ಕೆ ಈಸಿ ಅಂತ ಕಾಂಕ್ರೀಟ್ ಬೆಡ್ ಹಾಕ್ಸ್ಬಿಟ್ರು. ತಮ್ಮ ಮನೆ ಮುಂದಿನ ಮೋರಿಲೆಲ್ಲ ಪ್ಲಾಸ್ಟಿಕ್ ಕಸನ ತುಂಬಿಬಿಟ್ರು. ಮಣ್ಣಿನ ಮೇಲೆ ಕಾಂಕ್ರೀಟ್ ಪ್ಲಾಸ್ಟಿಕ್ ಲೇಯರ್ ಹಾಕ್ಸಿಬಿಟ್ರು. ಭೂಮಿ ಮೇಲೆ ಸುರಿದ ನೀರು ಇಳೆಯೊಳಗೆ ಇಳಿಯಲೇ ಇಲ್ಲ.
ಭೂಗರ್ಭದಲ್ಲಿ ಜಲ ತುಂಬಲೇ ಇಲ್ಲ. ಸಾವಿರಾರು ಅಡಿ ಕೊರೆದರೂ ಬೋರ್ವೆಲ್ ಬಾವಿ ಖಾಲಿ. ಅದಕ್ಕೆ ನೋಡಿ ಎಲ್ಲೆಲ್ಲೂ ನೀರಿಗೆ ಹಾಹಾಕಾರ. ಅದಕ್ಕೂ ಇದೇ ಕಾರಣ ಸ್ವಾಮಿ. ಸುರಿದ ನೀರು ಧರೆಯಲ್ಲಿ ಇಳಿಯಲೇ ಇಲ್ಲ. ಮುಚ್ಚಿ ಹೋದ ಮೋರಿಯಲ್ಲಿ ನೀರು ಹರಿದು ಹೋಗಲೇ ಇಲ್ಲ. ಕೆರೆ ಮುಚ್ಚಿ ಮಾಡಿದ ಸೈಟಿನ ಮೇಲೆ ಮನೆ ಕಟ್ಸಿದ್ರಲ್ಲ, ನೀರು ಹರಿದು ಹೋಗ್ಲಿಕ್ಕೆ ದಾರಿ ಮಾಡಿಸೋದು ಮರ್ತು ಬಿಟ್ರಲ್ಲ. ಎಲ್ರು ನಿಮ್ಮ ಮನೆಯಲ್ಲಿ ಮಳೆ ಕೊಯ್ಲು ಮಾಡಿಸಿ. ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಸಿ. ಆದಷ್ಟು ನಿಮ್ಮ ಮನೆ ಮುಂದಿನ ಮೋರಿನೆಲ್ಲ ಕ್ಲೀನ್ ಮಾಡಿಸಿ. ನೀರನ್ನು ಉಳಿಸಿ, ಭೂಮಿಯಲ್ಲಿ ನೀರನ್ನು ಇಳಿಸಿ. ಯಾಕಂದ್ರೆ ಇಂದು ಪ್ಲಾಸ್ಟಿಕ್ ಮಯವಾಗಿದೆ. ಅದರಿಂದ ಹೊರತಾಗಿಯೂ ನಾವು ಬಾಳಬಹುದು, ಬಾಳಬೇಕು ಎಂದು ಜಾಗ್ರತೆ ಮೂಡಿಸುವುದಕ್ಕಾಗಿ ಈ ಒಂದು ಹಾಡು ಕೇಳಿರಿ. ಧರಣಿ ಮಂಡಲ ಮಧ್ಯದೊಳಗೆ ಹೊಂದಿಗೆ ಬದುಕುತ್ತಿರುವ ಎಲ್ಲ ಜನರ ನಿತ್ಯ ಜೀವನ ಮರೆಯಲೆಂತು ಕೇಳುವೆನು. ಸ್ನಾನ ಮಾಡುವ ಬಕೆಟು ಪ್ಲಾಸ್ಟಿಕ್, ಕಾಫಿ ನೀಡುವ ಕಪ್ಪು ಪ್ಲಾಸ್ಟಿಕ್, ಊಟ ತಿನ್ನುವ ತಟ್ಟೆ ಪ್ಲಾಸ್ಟಿಕ್, ಕುಡಿಯುವ ನೀರು ಪ್ಲಾಸ್ಟಿಕ್ಕೇ. ಹಣ್ಣು ತರಲು ಪ್ಲಾಸ್ಟಿಕ್ ಚೀಲ, ಹೂವು ತರಲು ಪ್ಲಾಸ್ಟಿಕ್ ಚೀಲ, ತರಕಾರಿ ತರಲು ಪ್ಲಾಸ್ಟಿಕ್ ಚೀಲ, ಎಲ್ಲದಕ್ಕೂ ಪ್ಲಾಸ್ಟಿಕ್ಕೇ. ಗಂಗೆ ಬಾರೆ ತುಂಬೆ ಬಾರೆ, ಪ್ಲಾಸ್ಟಿಕ್ ಬಾಟಲು ಬಿಟ್ಟು ಬಾರೆ, ಅಂಗಡಿ ಬಿಟ್ಟು ಬಾರೆ, ಬೇಡ ಬೇಡವೇ ಪ್ಲಾಸ್ಟಿಕ್ಕು. ಬಳಸಬೇಡಿ ಪ್ಲಾಸ್ಟಿಕ್ ಚೀಲ, ಬಳಸಲೇಬೇಕು ಬಟ್ಟೆ ಚೀಲ. ಮರದ ವಸ್ತುವ ಬಳಸಿ ಭೂಮಿಯ ಉಳಿಸಿರಿ. ಗಿಡವ ಬೆಳೆಸಿ ಮರವ ಉಳಿಸಿ, ಪ್ರಾಣಿ ಸಂಕುಲ ಸಸ್ಯ ಉಳಿಸಿ. ಇದನ್ನ ನೀವು ತಿಳಿಯದಿದ್ದರೆ ಮೆಚ್ಚನ ಪರಮಾತ್ಮನು. ನಿತ್ಯ ಸತ್ಯದ ವ್ಯತೆ ಎಂಬ ಧರಣಿ ದೇವಿಯ ಕಥೆ ಇದು. ನಿತ್ಯ ಸತ್ಯದ ವ್ಯತೆ ಎಂಬ ಧರಣಿ ದೇವಿಯ ಕಥೆ ಇದು. ಧರಣಿ ದೇವಿಯ ಕಥೆ ಇದು. ಧರಣಿ ದೇವಿಯ ಕಥೆ ಇದು. ವೃಕ್ಷೋ ರಕ್ಷತಿ ರಕ್ಷಿತ, ಗಿಡ ಬೆಳೆಸಿ ಮರ ಉಳಿಸಿ. ಸೇವ್ ವಾಟರ್, ಸೇವ್ ಲೈಫ್. ಸೇ ನೋ ಟು ಪ್ಲಾಸ್ಟಿಕ್. ಥ್ಯಾಂಕ್ ಯು. ವೇಸ್ಟ್ ಆಗುತ್ತೆ ಪೂಜೆ, ಅದರಿಂದ ನೀವು ಮಾಡ್ತಾ ಇರೋ ಒಳ್ಳೆಯ ಕೆಲಸ. ತುಂಬ ಸಂತೋಷ, ತುಂಬ ಧನ್ಯವಾದಗಳು. ಥ್ಯಾಂಕ್ ಯು ಸರ್.
from Ryan Public School. I think so. Thank you. I'm really proud to see all of you in the early morning at this park. The team what you have shown and acted are very nice, and this will be helpful for our future. And this one always we have to try to remember, we have to save the water for our future, for our generation. Our age is over. For the kids, for your future, this water is most important, and you should save the water and say no to plastic. Thank you, thank you, thank you.